Hi friends, welcome back to my channel. Yar yar innu nan channel ge subscribe agilvo, please subscribe maadkoli. Innu belage tiffin vishayakke bandre tiffin yen maadodu belagine adakke nodu idralli yen belagine tiffin maadakagalla sambar gaago anta item thondidare ಅಂದರೆ ಬೆಳಗ್ಗೆ ಸ್ಕೂಲ್ಗೆ ಬೇರೆ ಟೈಮ್ ಆಗ್ತಾ ಇದೆ. ಹಿಂದಿನ ದಿನವೇ ಐಡಿಯಾ ಮಾಡಿ ಇಟ್ಕೊಂಡಿದ್ರೆ ಟಿಫನ್ ಏನು ಮಾಡೋದು ಅಂತ, ಅವಾಗ ಟೆನ್ಷನ್ ಇರಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದು ಅಂದಾಗ ಉಳಿದಿದ್ದೆ ಹೆಸರು ಬೇಳೆ ತೊಗೊಂಡು ಬೇಗ ಆಗೋದು ಅಂದರೆ ಖಾರ ಪೊಂಗಲ್ ಬೇಗ ಆಗುತ್ತೆ, ಅದನ್ನು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಮನೇಲಿ ಹೆಸರು ಬೇಳೆ ತೊಗೊತಾ ಇದ್ದೀನಿ. ಖಾರ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಹೆಸರು ಬೇಳೆ ತೊಗೊತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಅಷ್ಟು ಎಣ್ಣೆ ಹಾಕೊಂಡಿರೋನೆ ನಾನು ಇದನ್ನ ಹುರ್ಕೊತಾ ಇದ್ದೀನಿ ಹೆಸರು ಬೇಳೆನ, ಯಾಕಂದರೆ ಅದನ್ನು ತೊಳೆದಿರಲ್ವಲ್ಲ, ಸುಮ್ಮನೆ ಹಂಗೆ ಹುರ್ಕೊಂಡು ತಿರ್ಗಿ ಅದಕ್ಕೆ ಅಕ್ಕಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಮತ್ತು ಹೆಸರು ಬೇಳೆ ಎರಡೂ ತೊಳೆದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲಿ ಒಂದೂವರೆ ಪಾವ್ ಅಷ್ಟು ಹಾಕ್ಕೊತೀನಿ. ಇನ್ನು ಅರ್ಧ ಲೋಟ ಎಕ್ಸ್ಟ್ರಾನೇ ಅಕ್ಕಿ ಹಾಕ್ಕೊತೀನಿ, ಒಂದೂವರೆ ಗ್ಲಾಸ್ ಅಷ್ಟು. ಒಂದು ಕಡೆ ಬಿಸಿನೀರಿಗೂ ಅಲ್ಲಿ ಕಾಯಿಸಿಟ್ಕೊಂಡಿದ್ದೆ, ಬೇಗ ಬೇಗ ಆಗಲಿ, ನೀನು ಆ ಟಿಫನ್ದೇ ಯೋಚನೆ ಮಾಡ್ಕೊಂಡಿದ್ರೆ ಅದೇ ಟೈಮ್ ಓಡ್ತಾ ಇರ್ತದೆ, ಬೆಳಗ್ಗೆ ಇರೋದೇ ಟೆನ್ಷನ್ ಅದು ಟಿಫನ್ ಮಾಡೋದು. ಓಕೆ, ಹೆಸರು ಬೇಳೆ ಮತ್ತು ಅಕ್ಕಿಗಿಟ್ಬಿಟ್ಟು ನಾನು ಅದಕ್ಕೆ ಸಣ್ಣಗೆ ಸ್ವಲ್ಪ ತೆಂಗಿನಕಾಯಿ ಪೀಸ್ ಮಾಡಿ ಅದನ್ನ ಅಕ್ಕಿಯೊಳಗೆ ಹಾಕೊತಾ ಇದ್ದೆ. ಅದಕ್ಕೆ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕೊತಾ ಇದ್ದೆ, ಯಾಕಂದರೆ ಅರ್ಜೆಂಟಾಗಿ ಆಗೋದು ಅಂದರೆ ಇದೊಂದೇ ಬೇಗ ಆಗುತ್ತೆ ನೋಡಿ. ಈ ಥರ ಆಗಿರುತ್ತೆ. ಇವಾಗ ನಾನು ಅದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತೀನಿ, ಸಾಸಿವೆ ಒಂದು ಸ್ವಲ್ಪ, ಒಂಚೂರು ಜೀರಿಗೆ, ಸ್ವಲ್ಪ ಮೆಣಸು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಣಗಿದ ಮೆಣಸಿನಕಾಯಿ ಸ್ವಲ್ಪ ಹಸಿ ಮೆಣಸಿನಕಾಯಿ ಕರಿದೇವು ಆ್ಯಡ್ ಮಾಡ್ಕೊಂಡು ಇಲ್ಲಿ ಮೂರು ನಾಲ್ಕು ವಿಸಿಲ್ ಬಂದಿದ ತಕ್ಷಣ ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಅದೇನೋ ಸ್ವಲ್ಪ ತೆಳುವಾಗಿಲ್ಲ ಅಂದರೆ ಒಂದು ಸ್ವಲ್ಪ ಬಿಸಿನೀರು ಇಟ್ಕೊಂಡಿರ್ತೀನಲ್ಲ ಹಾಕ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಕೊತೀನಿ. ಇವಾಗ ಬೇಗ ರೆಡಿ ಆಗುತ್ತೆ ಅಂದ್ಬಿಟ್ಟು ನನ್ನ ಮಗ ಬೇರೆ ಅವ್ನು ರೆಡಿಯಾಗಿ ಬಂದು ನಿಂತ್ಕೊಂಡು ಕಾಯ್ತಾ ಇದ್ದಾನೆ, ನನಗೂ ಸ್ಕೂಲ್ ಟೈಮ್ ಆಯ್ತಮ್ಮ ಅಂದ್ಕೊಂಡು. ಅದು ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮಕ್ಕಳು ತಿನ್ನೋದು ಅದು ಸ್ವಲ್ಪನೇ, ಅದರಲ್ಲಿ ಇವನು ಅಷ್ಟು ಬೇಡ ಇದನ್ನು ಸ್ವಲ್ಪ ತೆಗೆದು ಬಿಡಮ್ಮ ಒಂದು ಅರ್ಧ ಅಷ್ಟು ಅಂತ ಹೇಳ್ದೆ. ನಾನು ಹಂಗಿದ್ರು ಏನೋ ಸ್ವಲ್ಪ ಹೊಟ್ಟೆಗಾದ್ರು ತಿನ್ಬಿಟ್ಟು ಹೋಗಬೇಕು ಸ್ವಲ್ಪ ಆದರೂ ತಿನ್ನೋ ಅಂದ್ಬಿಟ್ಟು ಬಲವಂತೆ ಮಾಡಿ ಮಾಡಿ ಹೇಳ್ತಾ ಇದ್ದೀನಿ ತಿನ್ನೋ ಅಂತ. ಅದಕ್ಕೆ ಬಾಕ್ಸ್ ಕಲರ್ ಒಂದು ಸ್ವಲ್ಪ ಹಾಕು, ಚಟ್ನಿ ಏನು ಬೇಡ ಪರವಾಗಿಲ್ಲ ಅಂತ ಹೇಳ್ದೆ. ಅಂತ ಏನಿಗಿದ್ರು ಚಟ್ನಿ ಮಾಡಲೇಬೇಕಾಗಿತ್ತು, ಅವ್ನು ಬೇಡ ಅಂದ್ಬಿಟ್ಟು ಅವ್ನು ಅದನ್ನೇ ಬಾಕ್ಸ್ ಕಟ್ಕೊಂಡು ಬರೀ ಪೊಂಗಲ್ನೇ ಎತ್ಕೊಂಡು ಹೋದ ಲಂಚು. ಯಾವಾಗಲೂ ನಮ್ಮಮ್ಮ ಇಲ್ಲಿಂದ ನೋಡ್ತಾ ಇರ್ತಾಳೆ ನಾನು ಸ್ಕೂಲ್ಗೆ ಓಡೋದು ಅಂದ್ಬಿಟ್ಟು, ಅವನು ಅದೇ ಟೈಮ್ಸ್ಗೆ ಅಲ್ಲಿ ಬಂದು ಕರೆಕ್ಟಿಗೆ ಬಾಯ್ ಮಾಡಿಬಿಟ್ಟು ಓಡ್ತಾ ಇದ್ದ. ತೊಗೊಂಬಂದಿದ್ದಾರೆ ತರಕಾರಿ, ಅದು ಏನೇನು ತಂದವ್ರೆ ಅಂತ ನೋಡೋಣ. ಈಗೇನೋ ಬಸ್ಸಾರೇ ಬಸ್ಸಾರು ಮಾಡಬೇಕು ಅಂದ್ಬಿಟ್ಟು ಹೀರೆಕಾಯಿ, ಹೀರೆಕಾಯಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ತಂದುಕೊಟ್ರು. ಬೆಳಗ್ಗೆ ಇದ್ದರೆ ಟಿಫನ್ ಯೋಚನೆ, ಮಧ್ಯಾಹ್ನ ಸಾಂಬಾರು ಯೋಚನೆ ಇದ್ದೇ ಇರುತ್ತೆ. ಹಂಗಿದ್ರು ನಮ್ಮ ಮನೆಯವ್ರು ಹೋಗಿ ತರಕಾರಿಲಿ ಬೆಳಗ್ಗೆ ಎಲ್ಲ ತಂದಿಟ್ಟವ್ರೆ, ಯೋಚನೆ ಮಾಡೋವಂಥದ್ದು ಏನಿಲ್ಲ. ಅಂದರೆ ಬೆಳಗ್ಗೆ ಏನಂದರೆ ಮಗ ಅಷ್ಟು ಹೋಗೋ ಅಷ್ಟರಲ್ಲಿ ಟಿಫನ್ ಏನು ಯೋಚನೆ ನನಗೊಂದಿರುತ್ತೆ. ಇವಾಗ ಪೊಂಗಲ್ಲು ನೋಡಿ ಹಿಂಗಾಗಿದೆ, ಪೊಂಗಲ್ಲಾಯಿತು ಅದಕ್ಕೆ ಚಟ್ನಿ ಒಂದು, ಅವನು ಚಟ್ನಿ ಬೇಡ ಅಂದ ಹಾಗೆ ತಿನ್ಬಿಟ್ಟು ಹೋಗಿದ್ದಾನೆ. ಹಸ್ಬೆಂಡ್ಗಾದರೂ ಚಟ್ನಿ ಮಾಡಲೇಬೇಕು, ಮಾಡ್ತೀನಿ ಈಗ. ನಾನಿಲ್ಲ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡು, ಯಾಕಂದರೆ ಒನ್ ಟೈಮ್ಗೆ ಆಗೋ ಅಷ್ಟು ಚಟ್ನಿ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಕಡಲೆಪಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು, ಉಪ್ಪು ಸ್ವಲ್ಪ ಹಾಕ್ಕೊಂಡು ಅದು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತಕ್ಷಣ ಮನೆಯವ್ರು ಬಂದರು, ಅವ್ರಿಗೂ ತಟ್ಟೆಗೆ ಪೊಂಗಲ್ಲು ಮತ್ತು ಚಟ್ನಿ, ಅವ್ರು ಬರೋ ಅಷ್ಟು ಚಟ್ನಿ ರುಬ್ಬಿಟ್ಕೊಂಡಿದ್ನಲ್ಲ ಚಟ್ನಿ ಹಾಕ್ಬಿಟ್ಟು ನೋಡಿ ಈ ಥರ ರೆಡಿ ಆಗಿದೆ ಪೊಂಗಲ್ಲು ಚಟ್ನಿ.
ತುಂಬ ಚೆನ್ನಾಗಿತ್ತು. ಟಿಫನ್ ಕೊಟ್ಟಿದ್ದೀನಿ, ಟಿಫನ್ ಮಾಡ್ತಾ ಇದ್ದಾರೆ. ಹೇಗೆ ಇದ್ರೆ ನೋಡಿ, ಹಿಂಗಿರುತ್ತೆ ಅಡುಗೆ ಮನೆ ಸಿಂಕು, ಟಿಫನ್ ಮಾಡೋವರೆಗೂ ಹಂಗಿರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಟ್ರಿಪ್ ನೀಟ್ ಮಾಡಿಕೊಂಡು ಅಡುಗೆಗೆ ಶುರು ಮಾಡಿದಾಗ ಸ್ವಲ್ಪ ಹೊತ್ತು ಹಂಗಾಗುತ್ತಾಗುತ್ತೆ. ಇನ್ನು ಹೇಗಿದೆ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಚಟ್ನಿ ಅಂತ ಕೇಳಿದ್ದಕ್ಕೆ ಅವ್ರು ನಕ್ಕೊಂಡು ಅದು ನಾನು ಹೇಳ್ತೀನಿ, ನೀನು ಫಸ್ಟ್ ಕುಡಿಯೋಕ್ಕೆ ನೀರು ಇಡು ಅಂತ ಹೇಳ್ತಾ ಇದ್ರು. ಏನಂದರೆ ಯಾವಾಗೂ ಟಿಫನ್ ಇಟ್ಟರೆ ಇಟ್ಟಮೇಲೆ ಇಲ್ಲಿ ಇಡೋಕ್ಕೆ ಮುಂಚೆನೇ ನೀರು ಇಟ್ಬಿಡ್ತಾಯಿದ್ದೆ ಅವ್ರಿಗೆ. ಅಲ್ಲಿ ಏನೇ ಆಗಲಿ ನೀರು ಇಟ್ಬಿಡ್ಬೇಕು ಕುಡಿಯೋದಕ್ಕೆ. ಮನೇಲಿದ್ದರೆ ಹೀಗೆ ಸೈಲೆಂಟಾಗಿ ಇರಬಾರ್ದು ಅವ್ರ ಹತ್ರ, ಅವ್ರು ಜೋಕ್ಸ್ ಮಾಡ್ತಾ ಇರುತ್ತೆ, ಇಲ್ಲ ಏನಾದರೂ ಒಂದು ನಗು ಬರೋ ಅಂಥದ್ದು ಒಂದು ವಿಷಯ ಹೇಳ್ತಾ ಇರ್ತಾರೆ ಅವ್ರದ್ದು. ಅದೇ ಯಾವಾಗಲೂ ಹೋಗಿ ಬಿಡಪ್ಪ ಏನೋ ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಅವ್ರ ಮಾತು ಕೇಳ್ಕೊಂಡು ಕೂತ್ಕೊಂಡಿದ್ದೆ. ನಾನು ಅವ್ರ ಟಿಫನ್ ಬಡಿಸಿ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡು ಕುತ್ಕೊಂಡಿರೋದ್ರಿಂದ ಅಲ್ಲಿ ಹಾಲು ಇಟ್ಟಿರೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ ಅವ್ರ ಬೆಳಗ್ಗೆ ತಂದಿಟ್ಟಿದ್ದು. ಆಮೇಲೆ ಎಲ್ಲಿ ಹೊಡೆದೋಗ್ಬಿಡುತ್ತೋ ಅಂದ್ಬಿಟ್ಟು ಅದನ್ನು ಹಾಲು ಬಿಸಿಗಿಟ್ಟು ನಾನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಟೀಗೆ ಇಟ್ಕೊಂಡೆ. ಅಲ್ಲಿ ಟಿಫನ್ನು ಬೆಳಗ್ಗೆನೇ ಆಗೋಗಿರೋದ್ರಿಂದ ನಾನು ಟಿಫನ್ ಹಂಗಿದ್ರು ನಾನು ತಿನ್ನೋದು ಲೇಟೆ. ನಾನು ಮಿಕ್ಕಿದ ಟೈಮಲ್ಲೆಲ್ಲ ಕೆಲಸ ಪೂಜೆ ಎಲ್ಲ ಮುಗ್ದಾದಮೇಲೆ ನಾನು ಟಿಫನ್ ತಿನ್ನೋ ಅಷ್ಟೊತ್ತಿಗೆ 11:30 ಅಷ್ಟೊತ್ತಿಗೆ ಆಗೋಗಿರುತ್ತೆ. ಅದಕ್ಕೆ ಇವಾಗ ಒಂದು ಲೋಟ ಟೀ ಕುಡಿದ್ಬಿಟ್ಟು ಬೇಕಾದರೆ ಪಾತ್ರೆ ಎಲ್ಲ ಉಜ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಲೋಟ ಟೀ ಕುಡಿದ್ಬಿಟ್ಟು ಬನ್ನಿ. ಪಾತ್ರೆ ಕೆಲಸ ಬ್ಯಾಲೆನ್ಸ್ ಇರ್ತಲ್ಲ. ಅಂದರೆ ನಾನೇನಂದರೆ ನೈಟೆಲ್ಲ ಉಜ್ಜಿಟ್ಕೊಂಡಿರೋದ್ರಿಂದ ಇವಾಗ ಏನಿದ್ರು ಟೀ ಕಾಫಿ ಕುಡಿದಿರೋದು ಟಿಫನ್ ತಿಂದು ಹೋಗಿರೋ ಪಾತ್ರೆಗಳು ನಿನ್ನದೇನೋ ಹಾಲು ಪಾತ್ರೆ ಇದ್ದರೆ ಅಷ್ಟು ಮಾತ್ರ ಇರುತ್ತೆ. ಉಜ್ಜಿಟ್ಕೊಂಬಿಡೋಣ ಅಂತ ಎಲ್ಲ ಉಜ್ಜಿ ನೀಟ್ ಮಾಡಿ ಇಟ್ಕೊಂಬಿಟ್ಟೆ. ಈಗ ಈ ಥರ ನೀಟಾಗಿ ಎಲ್ಲ ಒಂದು ಕಡೆಯಿಂದ ಒರೆಸ್ಕೊಂಬಂದಿರ್ತೀನಿ. ಬೆಳಗ್ಗೆ ಟಿಫನ್ದು ಕೆಲಸ ಮುಗೀತು. ಓಕೆ, ಇವಾಗ ಸ್ವಲ್ಪ ಟಿಫನ್ ತಿನ್ಕೊಂಬಿಡೋಣ ಅಂದ್ಬಿಟ್ಟು ಟಿಫನ್ನು ತಿಂದಿದ್ದಾಯಿತು. ನಂದು ಇವಾಗ ಪೊಂಗಲ್ಲೆಲ್ಲ ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ಏನೋ ಅಂತಾರಲ್ಲ ಅರ್ಜೆಂಟಾಗಿ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ, ಅದು ಅರ್ಜೆಂಟಾಗಿ ಮಾಡಿ ಸ್ವಲ್ಪ ಕ್ಲೀನ್ ಆಯಿತು. ನಾನು ಆಗಲೇ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಈ ಹಾಸಿಗೆ ಮೇಲಿರೋ ಬಟ್ಟೆ ಇದೆಲ್ಲ ಒಂಟ್ರಪ್ಪ ಹಾಕಿ ಇಟ್ಬಿಡೋಣ ಅಂದ್ಬಿಟ್ಟು ಆನ್ ಮಾಡಿಬಿಟ್ಟಿದ್ದೆ. ಮಿಷಿನ್ದು ಬಟ್ಟೆ ಎಲ್ಲ ಆಗಿತ್ತು, ಇನ್ನೇನು ಒಣಗಾಕಬೇಕಾಗಿತ್ತು. ಅದನ್ನು ಹಾಗೆ ಇಟ್ಬಿಟ್ಟು ಪಕ್ಕದಲ್ಲಿ ನಾನು ಫಸ್ಟ್ ಸಾಂಬಾರು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ತರಕಾರಿ ಬಿಡಿಸೋಕ್ಕೆ ಎತ್ಕೊಂಡೆ. ಫಸ್ಟ್ ಏನಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಅದು ತೊಟ್ಟೆಲ್ಲ ಬಿಡಿಸ್ಬಿಟ್ರೆ ಅದೊಂದು ಕವರ್ಗೆ ಹಾಕಿ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದು ಕವರ್ಗೆ ಹಾಕಿ ನೀಟ್ ಮಾಡಿ ಇಟ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಅದೆಲ್ಲ ಒಂದು ಡಿವೈಡ್ ಮಾಡ್ತಾಯಿದ್ದೆ. ಇಲ್ಲಿ ಬಸ್ಸಾರು ಮಾಡ್ತಾ ಇರೋದ್ರಿಂದ ನಾನು ಹೀರೆಕಾಯಿನೆಲ್ಲ ಸಣ್ಣಕ್ಕೆ ಹಚ್ಕೊಂಡು ಹುಳಿಕಾಯಿನೂ ಸಣ್ಣ ಸಣ್ಣಕ್ಕೆ ಹಚ್ಕೊತಾ ಇದ್ದೀನಿ. ಇವಾಗೆಲ್ಲ ಸಣ್ಣಕ್ಕೆ ಹಚ್ಕೊಂಡಿದ್ದು ಆಯಿತು ನೋಡಿ, ಈ ಥರ ಇಷ್ಟು ಸಣ್ಣಕ್ಕೆ ಹಚ್ಕೊಂಡು ಈಗ ನಾನು ಒಂದು ಕುಕ್ಕರ್ ತೊಗೊಂಡು ಅದರಲ್ಲಿ ಒಂದು ಲೋಟದಲ್ಲಿ ಅರ್ಧ ಲೋಟ ಅಷ್ಟು ತೊಗರಿಬೇಳೆ ಹಾಕ್ಕೊತೀನಿ. ಇನ್ನು ಅದೇ ಲೋಟದಲ್ಲಿ ತಿರ್ಗಾ ಅರ್ಧ ಗ್ಲಾಸಷ್ಟು ಹೆಸರು ಕಾಳು ಹಾಕ್ಕೊಂಡು ಅದನ್ನು ಮೊದಲೇ ಏನು ಆಯ ಅಂಥದ್ದೇನಿಲ್ಲ ನೀಟಾಗಿತ್ತು ಅದಕ್ಕೆ ಅದನ್ನು ಹಾಗೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿರೋ ತರಕಾರಿಗಳನ್ನೆಲ್ಲ ಅದಕ್ಕೆ ಹಾಕಿ ಒಂದೆರಡು ಸಲ ನೀಟಾಗಿ ತೊಳ್ಕೊತೀನಿ ಬೇಳೆ ಕಾಳು ಮತ್ತು ತರಕಾರಿನೆಲ್ಲ. ಈ ಥರ ನೋಡಿ ಈ ಥರ ಆಗಿದೆ. ಇದನ್ನು ಒಂದೇ ಸಲ ನೀಟಾಗಿ ತೊಳೆದು ಅದನ್ನು ಕುಕ್ಕರಲ್ಲಿ ಇಟ್ಬಿಡ್ತೀನಿ. ಎರಡು ವಿಸಲ್ ಬಂದರೆ ಸಾಕು ಅದು. ಈಗ ಅದಕ್ಕೆ ಅಳತೆ ನೀರು ಅಂದರೆ ನಾನು ಅದು ತರಕಾರಿ ಮತ್ತು ಬೇಳೆಕಾಳು ಮುಳುಗೋ ಅಷ್ಟು ಮಾತ್ರ ಹಾಕ್ತೀನಿ. ಜಾಸ್ತಿ ಹಾಕಿದ್ರೆ
ಅದು ಸ್ಟೌ ವಿಸಿಲ್ ಹೊಡೆದಾಗ ಉಕ್ಕಿ ಬರುತ್ತೆ ಅಂದ್ಬಿಟ್ಟು ನಾನು ಎಷ್ಟೈತೋ ಅಷ್ಟಕ್ಕೆ ಮಾತ್ರ ಕೂಗಿಸ್ಕೊಂಡು ಅದನ್ನು ಬೇಯಿಸ್ಕೊತೀನಿ. ಒಂದು ಎರಡು ವಿಸಿಲ್ ಬಂದರೆ ಸಾಕು. ಇವಾಗ ಒಂದೆರಡು ಸ್ಪೂನಷ್ಟು ಇವಾಗ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಕ್ಕೆ ಉಪ್ಪು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಈಗ ನಾನು ಸ್ಟೌವ್ ಅಣಿಸ್ಬಿಟ್ಟು ವಿಸಿಲ್ ಹಾಕಿ ಕ್ಯಾಪ್ ಕುಕ್ಕರ್ ಕ್ಯಾಪ್ ಹಾಕಿ ಇಡ್ತಾ ಇದ್ದೀನಿ. ಇಲ್ಲಿ ಬಂದರೆ ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಖಾರ ರುಬ್ಬಕ್ಕೆ ಎರಡು ಟೊಮೊಟೊ, ಒಂದು ಬೆಳ್ಳುಳ್ಳಿ, ಹುಣಸೆಹಣ್ಣು ನೆನೆಸಿಟ್ಟಿರೋದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ ಬಂದು ಪಲ್ಯಕ್ಕೆ ಒಗ್ಗರಣೆಗೆ ಬೇಕಲ್ಲ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ. ಇವಾಗ ಸಾಂಬಾರ್ಗೆ ಹುರ್ಕೊಂಬಿಡೋಣ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಳಕ್ಕೆ ಈ ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ಜೀರಿಗೆ ಹಾಕೊತಾ ಇದೀನಿ. ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಉಪ್ಪಿಕೊಂಡು ಇಷ್ಟೇ ಹಾಕೊತಾರೆ. ನಾನು ಒಂದು ಕಾಲು ಚಿ ಕಾಲು ಇಲ್ಲ, ಇದು ಸ್ವಲ್ಪ ಹಾಕೊತಾ ಇದ್ದೀನಿ. ನಾನು ತೆಂಗಿನಕಾಯಿ ಪಲ್ಯಕ್ಕೆ ಹಾಕ್ಕೊತೀನಿ, ಒಗ್ಗರಣೆಗೆ ಒಗ್ಗರಣೆ ಪಲ್ಯಕ್ಕೆ ಹಾಕೊತೀನಿ. ಇದು ಸ್ವಲ್ಪ ಸಾಂಬಾರ್ಗೆ ಹಾಕೋಣ ಅಂದ್ಬಿಟ್ಟು ಇಷ್ಟು ಸಣ್ಣ ಕಚ್ಕೊಂಡು ಅದಕ್ಕೆ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಹುರ್ಕೊಂಡು ಟೊಮೊಟೊ ಆ್ಯಡ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ. ಇವಾಗ ಇದು ತಣ್ಣಗಾಗಿದೆ, ಸ್ವಲ್ಪ ನೀಟಾಗಿ ಬಸ್ಕೊಂಡು ಈ ಥರ ನೀರೆಲ್ಲ ಸ್ವಲ್ಪ ಹಿಡ್ಕೊಳ್ಳಿ. ಇದು ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಳ್ಳೋಣ. ರುಬ್ಕೊಳಕ್ಕೆ ಹಾಕೊತೀನಿ ಬೇಳೆ, ಹೆಸರುಕಾಳು, ಹುಳಿಕಾಯಿ ಸ್ವಲ್ಪ ಹಾಕೊತೀನಿ. ಇವಾಗ ಸ್ವಲ್ಪ ನೆನೆಸಿಟ್ಟಿದ್ದು ಹುಣಸೆಹಣ್ಣು ಅದು ಹಾಕೊತೀನಿ. ಈಗ ರುಬ್ಕೊಳ್ಳೋಣ, ಮಿಕ್ಸಿಗೆ ಹಾಕೊಂಡು ರುಬ್ ಸಾಂಬಾರ್ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಪುಡಿ ಹಾಕೊತಾ ಇದ್ದೀನಿ. ಯಾಕಂದರೆ ಮೊದಲೇ ಎರಡು ಮೆಣಸಿನ್ಕಾಯಿ ಬೇರೆ ಹಾಕಿದ್ನಲ್ಲ, ಅದಕ್ಕೆ ನಾನು ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬೇಯಿಸ್ಕೊಂಡಿದ್ದ ನೀರೇ ತರಕಾರಿ ನೀರು ಹಾಕ್ತಾ ಇದೆ. ಸಾಂಬಾರ್ಗೆ ಪಾತ್ರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಈಗ ನಾನು ಎಣ್ಣೆ ಹಾಕೊತಾ ಇದ್ದೀನಿ, ಹಾಗೆ ಸ್ವಲ್ಪ ಸಾಸಿವೆ ಕರಿಬೇವು ಎಲ್ಲ ಆ್ಯಡ್ ಮಾಡಿಕೊಂಡು ಬೇಯಿಸಿರೋ ತರಕಾರಿ ಬೇಯಿಸಿರ್ತೀನಲ್ಲ ಆ ನೀರು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಕಲಸ್ಕೊಂಡು ಅದ್ರ ಮೇಲೆ ನೀರು ಎಷ್ಟು ಬೇಕೋ ಅಂತ ನೀವು ತಿಳುವೋ ಇಲ್ವಾ ಸ್ವಲ್ಪ ನೀರಾಗಿದೆಯಾ ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ನೀರು ಎಕ್ಸ್ಟ್ರಾ ಹಾಕೊಬೋದು. ನಾನು ಸ್ವಲ್ಪ ಇಲ್ಲಿ ಗಟ್ಟಿ ಇತ್ತು ಅಂದ್ಬಿಟ್ಟು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಪುಡಿ ಉಪ್ಪು ಹಾಕೊತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬರೋವರೆಗೂ ಅದನ್ನು ಪ್ಲೇಟ್ ಮುಚ್ಚಿರ್ತೀನಿ. ಸಾಂಬಾರು ಈಗ ಕುದಿತಾ ಇದೆ ಸಾಂಬಾರು. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಬಿಡೋಣ. ಎಣ್ಣೆ ಒಂದು ಸ್ಪೂನಷ್ಟು ಹಾಕೊತಾ ಇದ್ದೀನಿ. ಸಾಸಿವೆ ಒಂದು ಕಾಲು, ಈ ಸ್ಪೂನಲ್ಲಿ ಕಾಲು ಸ್ಪೂನ್ ಹಾಕೊತಾ ಇದ್ದೀನಿ. ಕರಿಬೇವು
ಇದರಲ್ಲಿ ಒಂದು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ, ಸ್ವಲ್ಪ ಬ್ರೌನ್ ಕಲರ್ ಆಗೋ ಹಂಗೆ ಹುರ್ಕೊಳ್ಳೋಣ. ಬೇಯಿಸ್ಕೊಂಡಿರೋ ಹುಳಿಕಾಯಿ ಬೇಳೆಕಾಳನ್ನ ಹಾಕೊಂಡು, ಇದು ಹುಳಿಕಾಯಿ ಎಲ್ಲ ಸ್ವಲ್ಪ ನೀರಿನ ಅಂಶ ಸ್ವಲ್ಪ ಡ್ರೈ ಆಗೋವರೆಗೂ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಪುಡಿ ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಈ ಥರ ಆಗಿದೆ, ಇದಕ್ಕೆ ತೆಂಗಿನಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಹಾಕೋಣ. ಓಕೆ ಫ್ರೆಂಡ್ಸ್, ಈ ವ್ಲಾಗಿಂಗ್ ಮಾಡಲಿಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆದರೂ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.